ಸದನದ ಪಟ್ಟಣದ ಮಾಜಿ ಪುರಸಭೆ ಸದಸ್ಯೆ ದಿವಂಗತ ಶ್ರೀಮತಿ ಶೋಭಾ ವಿಜಯ ನವಲೆಯವರ ಮೊದಲ ವರ್ಷದ ಪುಣ್ಯಸ್ಮರಣೆ ಕಾರ್ಯಕ್ರಮವು ಅವರ ಸ್ವಗ್ರಾಮದಲ್ಲಿ ಜರುಗಿತು. ಸದಲ್ಗ ಪಟ್ಟಣದ ಮಾಜಿ ಪುರಸಭೆ ಸದಸ್ಯೆ ದಿವಂಗತ ಶ್ರೀಮತಿ ಶೋಭಾ ವಿಜಯ ನವಲೆಯವರ ಮೊದಲ ವರ್ಷದ ಪುಣ್ಯಸ್ಮರಣೆ ಕಾರ್ಯಕ್ರಮವು ಬೌದ್ಧ ಧರ್ಮದ ಸಂಪ್ರದಾಯದ ಪ್ರಕಾರ ಸದಲ್ಗ ಗ್ರಾಮದಲ್ಲಿರುವ ಅವರ ಸ್ವಗೃಹದಲ್ಲಿ ಜರುಗಿತು. ದಿವಂಗತ ಶ್ರೀಮತಿ ಶೋಭಾ ನವಲೆಯವರ ಆತ್ಮಕ್ಕೆ ಚಿರಶಾಂತಿ ಸಿಗಲೆಂದು ಅವರ ಪುತ್ರ ಸಂತೋಷ್ ನವಲೆಯವರು ಪುರಸಭೆಯ ಎಲ್ಲ ಪೌರ ಕಾರ್ಮಿಕರನ್ನು ಸತ್ಕರಿಸಿದರು. ಸಂತೋಷ್ ನವಲೆಯವರ ಹುಟ್ಟುಹಬ್ಬದ ದಿನದಂದು ಶಿಕ್ಷಣ ನೀಡುವುದಕ್ಕಾಗಿ ದತ್ತು ಪಡೆದಿದ್ದ ಇಬ್ಬರು ಬಡ ಮಕ್ಕಳ ಭವಿಷ್ಯವನ್ನು ರೂಪಿಸಲು ಶಿಕ್ಷಣದ ಎಲ್ಲ ಖರ್ಚನ್ನು ನಿಭಾಯಿಸುವುದಾಗಿ ಅವರ ತಾಯಿಯ ಪುಣ್ಯಸ್ಮರಣಾರ್ಥ ತಿಳಿಸಿದರು.